ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. कन्नड नाडिन चित्रंगद मेरु नट पवर् स्टार पुनीत राजकुमार अवरु बालिदेंदलू कन्नड चित्रंगक्के अपारवादंत कोडुगे नीडिद्दु राज्य राष्ट्र प्रशस्तिगळन्नु पडेदुकोळ्ळुव मुखांतर चित्ररंगक्के कन्नड नाडिगे हेसरु तंदुकोट्टिद्दु इंदु मेरु नट पवर् स्टार पुनीत राजकुमार अवरु निधनरागिद्दु अवर आत्मक्के तीव्रवादंत शांति सिगलि एंदु हागू पुनीत अवर एल्ल कुटुंब वर्गदवरिगे पुनीत राजकुमार अवर अपार समस्त अभिमानिगळिगे दुःख भरिसुवंत शक्ति भगवंत नीडलि एंदु मंड्य जिल्ला किरुतेरे कलावदर संघद अध्यक्ष वकील एम गुरुप्रसाद कलापोषकरद बिएम ಅಪ್ಪಾಜಪ್ಪ ಮಂಡ್ಯ ಆನಂದ್ ಡೈಮಂಡ್ ಕನ್ನಡಿ ಮುಖ್ಯಸ್ಥರ ಡಾಕ್ಟರ್ ಯೋಗೇಶ್ ಸಂಘದ ಪ್ರಧಾನ ಕಾರ್ಯದರ್ಶಿ ರಘು ಎಚ್ ಪಿ ಪ್ರವೀಣ್ ಇನ್ನಿತರರು ಸೇರಿದಂತೆ ಸಂತಾಪ ಸೂಚಿಸಿದ್ದಾರೆ ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ ಆಕಾಶ ನೋಡದ ಕೈ ಏನೆನದು ಪ್ರೀತಿ ಹಂಚಿರುವ ಜೊತೆಗಿರು ನೀನು ಅಪ್ಪನ ಹಾಗೆ ಆಡಿಸಿದಾತಾ ಬೇಸರ ಮೂಡಿ ಆಟ ಮುಗಿಸಿದ ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ ಮಂಡ್ಯ ನಗರದ ಕರ್ನಾಟಕ ವರದಿಗಾರರು ಹಾಗೂ ಸಂಪಾದಕರ ನೂತನವಾಗಿ ಆರಂಭವಾಗಿರುವ ಮಂಡ್ಯ ಪ್ರೆಸ್ ಕ್ಲಬ್ನಲ್ಲಿ ಪ್ರಥಮ ಬಾರಿಗೆ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಯಿತು ಎಲ್ಲರೊಳಗೊಂದಾಗೂ ಮಂಕುತಿಮ್ಮ ಟ್ರಸ್ಟ್ನ ವತಿಯಿಂದ ವಿನಯ್ ಕುಮಾರ್ ಅವರು ಪತ್ರಿಕಾಗೋಷ್ಠಿ ಏರ್ಪಡಿಸಿದರು ಎಲ್ಲರೊಳಗೊಂದಾಗೂ ಮಂಕುತಿಮ್ಮ ಟ್ರಸ್ಟ್ ಬಗ್ಗೆ ಹುಲ್ಲಾಗು ಬೆಟ್ಟದಡಿ ಮನೆಯಾಗು ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ಮಳೆ ವಿಧಿಯೇ ಸರಿಯೇ ಎನ್ನುವ ವಿನೂತನ ರೀತಿಯಲ್ಲಿ ಟಾಕ್ ಟು ಇನ್ಸ್ಪೈರ್ ಎಂಬ ವಿಶೇಷ ಕಾರ್ಯಕ್ರಮವನ್ನು ಆಹ್ವಾನ ಮಾಡಿದ್ದು ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಟ್ರಸ್ಟ್ನ ಉದ್ಘಾಟನೆಯನ್ನು ಪರಮ ಪೂಜ್ಯ ಶ್ರೀ ನಿರ್ಮಲಾನಂದ ಸ್ವಾಮೀಜಿರವರು ಪಿ ಟಿ ಅಧ್ಯಕ್ಷರು ಆದಿಚುಂಚುಂಗಿನ ಮಠ ಇವರು ವಹಿಸುವರು ಅಧ್ಯಕ್ಷತೆಯನ್ನು ಶ್ರೀಮತಿ ಯಶ್ವತಿರವರು ಜಿಲ್ಲಾಧಿಕಾರಿಗಳು ಮಂಡ್ಯ ಜಿಲ್ಲೆ ಹಾಗೂ ಟ್ರಸ್ಟ್ನ ಲೋಗೋ ಅರ್ಪಣೆಯನ್ನು ಬಿಳಿಕಾಂತೇಗೌಡರವರು ಐ ಪಿ ಎಸ್ ಜಂಟಿ ಪೊಲೀಸ್ ಆಯುಕ್ತರು ಸಂಚಾರ ವಿಭಾಗ ಬೆಂಗಳೂರು ಹಾಗೂ ವಿಶೇಷ ಉಪಸ್ಥಿತಿಯಾಗಿ ಶ್ರೀಮತಿ ದಿವ್ಯಾ ಪ್ರಭುರವರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮಂಡ್ಯ ಈ ಕಾರ್ಯಕ್ರಮ ಘನ ಉಪಸ್ಥಿತಿಯನ್ನು ಡಾಕ್ಟರ್ ಗುರುರಾಜ್ ಕರ್ಜಗಿ ಅಂತಾರಾಷ್ಟ್ರೀಯ ಖ್ಯಾತಿ ಆಧ್ಯಾತ್ಮಿಕ ಚಿಂತಕರು ಹಾಗೂ ಎಂ ಕೃಷ್ಣಗೌಡರು ಚಿಂತಕರು ವಾಗ್ಮಿಗಳು ಮುಖ್ಯ ಅತಿಥಿಗಳಾಗಿ ಜಯಪ್ರಕಾಶ್ ಗೌಡರು ಕರ್ನಾಟಕ ಸಂಘದ ಅಧ್ಯಕ್ಷರು ಹಾಗೂ ಕೆ ಎಸ್ ವಿಜಯನಂದರವರು ಅಧ್ಯಕ್ಷರು ಜನತಾ ಶಿಕ್ಷಣ ಟ್ರಸ್ಟ್ ಇವರು ಕಾರ್ಯಕ್ರಮದಲ್ಲಿ ದಿವ್ಯ ಸನ್ನಿಧಿ ವಹಿಸುವರು ಎಂದು ತಿಳಿಸಿದರು ವಿಶೇಷವಾಗಿ ಸುಡ್ಗಾಡ್ ಸಿದ್ಧ ಎಂಬ ವಿನೂತನ ಕಾರ್ಯಕ್ರಮದಲ್ಲಿ ಮೋಡಿ ಆಡಿಸುವ ಜನಪದ ಶೈಲಿಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು ಸಂಸ್ಥೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ವಿನಯ್ ಕುಮಾರ್ ಅವರಿಗೂ ಹಾಗೂ ಬಿ ಎಂ ಕೃಷ್ಣಪ್ಪ ಅವರು ಸೇರಿದಂತೆ ಭಾಗವಹಿಸಿದರು ಮಂಡ್ಯ ಜಿಲ್ಲೆಯ ಪತ್ರಿಕಾ ಮಿತ್ರರಿಗೆ ನನ್ನ ಹೆಸರು ವಿನಯ್ ಕುಮಾರ್ ಅಂತ ಮಂಡ್ಯದಲ್ಲಿ ಹೀರೋ ಕಂಪನಿಯ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನ ಶೋರೂಮ್ ಮಾಡಿದ್ದೀನಿ ಇದು ವೃತ್ತಿಯಾಗಿ ಮತ್ತು ನನ್ನೊಟ್ಟಿಗೆ ಬಿ ವಿ ಕೃಷ್ಣಪ್ಪ ಅವರು ನಮ್ಮ ಟ್ರಸ್ಟ್ನ ನಿರ್ದೇಶಕರು ಇಲ್ಲಿದ್ದಾರೆ ಉಪಸ್ಥಿತರಿದ್ದಾರೆ ನನ್ನ ವೃತ್ತಿ ಹೇಳದೆ ಈಗ ಪ್ರವೃತ್ತಿಯಾಗಿ ನಾನು ಒಂದಷ್ಟು ವರ್ಷಗಳಿಂದ ಸಮಾಜ ಸೇವಾ ಕಾರ್ಯಗಳನ್ನ ಮಾಡ್ತಾ ಇದ್ದೇನೆ ಅದನ್ನು ಮುಂದಿನ ಭಾಗವಾಗಿ ನನ್ನದೇ ಆದ ನಮ್ಮದೇ ಆದಂತಹ ಒಂದು ಟ್ರಸ್ಟನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ ಆ ಟ್ರಸ್ಟ್ಗೆ ಎಲ್ಲರೊಳಗೊಂದಾಗುವ ಮಂಕುತಿಮ್ಮ ಅಂತ ಇಟ್ಟಿದ್ದೀನಿ ಎಲ್ಲರೊಳಗೊಂದಾಗುವುದು ಬಹಳ ಅದ್ಭುತ ಮಹತ್ವ ಪಡೆದಿರುವಂಥ ಒಂದು ಪದ ಸೊ ಅದನ್ನು ನಾವು ದೀರ್ಘವಾಗಿ ಯೋಚನೆ ಮಾಡಿ ನಾವು ಎಲ್ಲರೊಳಗೆ ಒಂದು ಆಗಲೇಬೇಕು ಅವಾಗಲೇ ನಮ್ಮ ಮತ್ತು ನಮ್ಮ ಸಮಾಜದ ಅಭಿವೃದ್ಧಿಯಾದ ಚಿಂತನೆ ಮಾಡಿ ಈ ಟ್ರಸ್ಟ್ಗೆ ಈ ಒಂದು ಹೆಸರನ್ನು ಇಟ್ಟು ರಿಜಿಸ್ಟ್ರೇಷನ್ ಮಾಡಿಸಿ ಇದರಲ್ಲಿ ನಾನಾ ಯೋಜನೆಗಳನ್ನ ಮಾಡಿದ್ದೀವಿ ನಮ್ಮ ಮುಂದಿನ ಮುಂದಿನ ದಿನಗಳು ಅದರಲ್ಲಿ ಸಂಸ್ಕೃತಿ ಶಾಲೆ ಅಂತ ಬರುತ್ತೆ ವಾರದ ಸಂಜೆ ನಿಮ್ಮೊಂದಿಗೆ ಮತ್ತು ಎಲ್ಲರೊಳಗೊಂದಾಗುವ ಮಂಕುತಿಮ್ಮ ಹಳ್ಳಿ ಹಳ್ಳಿಗೆ ಇತರ ನಾನಾ ಯೋಜನೆಗಳಲ್ಲಿ ಒಂದು ಮಹತ್ತರ ಯೋಜನೆ ಆದಂತಹ ಟಾಕ್ ಟು ಇನ್ಸ್ಪೈರ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೆ ಟಾಕ್ ಟು ಇನ್ಸ್ಪೈರ್ ಏನು ಅಂದರೆ ಸಭೆಯನ್ನು ಉದ್ದೇಶಿಸಿ ಗಣ್ಯರನ್ನ ಸಾಧಕರನ್ನ ಕರೆಸಿ ಪ್ರೋತ್ಸಾಹ ಸ್ಫೂರ್ತಿದಾಯಕ ಮಾತುಗಳನ್ನ ನಡೆಸೋದಕ್ಕೆ ಟಾಕ್ ಟು ಇನ್ಸ್ಪೈರ್ ಅಂತ ಒಂದು ಇವೆಂಟ್ ಇದು ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಆಗುತ್ತೆ
ಮೊದಲನೇ ಭಾಗ ಟಾಪಿಕ್ಸ್ ಬೈ ಜೀರೋ ಒನ್ ಮಂಡ್ಯದಲ್ಲಿ ಸ್ಟಾರ್ಟ್ ಆಗಿ ಪ್ರತಿ ಜಿಲ್ಲೆಗಳಲ್ಲೂ ನಡೆಯುತ್ತೆ. ಟಾಪಿಕ್ಸ್ ಬೈ ಜೀರೋ ಒನ್ ಜೀರೋ ಟೂ ಜೀರೋ ತ್ರೀ ಈ ತರ ಹೋಗ್ತಾ ಹೋಗುತ್ತೆ. ಇದೆಲ್ಲ ಮೊದಲನೇ ಹಂತವಾಗಿ ಇದೆ. ಈಗ ನಾಳೆ 30ನೇ ತಾರೀಕು ಶನಿವಾರ ಸಂಜೆ 5 ಗಂಟೆಗೆ ವಿವೇಕಾನಂದರ ನಮ್ಮದೇ ಪಿ ಎಸ್ ಅವರ ಅಂದ್ರೆ ಕೃಷಿ ಥಿಯೇಟರ್ ಮುಂಭಾಗ ಉಪಸ್ಥಿತಿಯನ್ನು ಬಿ ಆರ್ ಆಕಾದಾಸ್ ಅಂತ ನಿರ್ದೇಶಕರು MSME ಸಚಿವಾಲಯ ಕೇಂದ್ರ ಸಚಿವರು ಅವರು ಉಪಸ್ಥಿತಿ ವಹಿಸಲಿದ್ದಾರೆ. ಇದರ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ನಮ್ಮ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ಕರ್ನಾಟಕ ಸಂಘದ ಅಧ್ಯಕ್ಷರು ವಹಿಸಲಿದ್ದು, ಇವರೊಟ್ಟಿಗೆ ಶ್ರೀ ಕೆ ಎಸ್ ವಿಜಯಾನಂದ ರವರು ಅಧ್ಯಕ್ಷರು ಜನತಾ ಶಿಕ್ಷಣ ಟ್ರಸ್ಟ್ ಇವರು ಮುಖ್ಯ ಅತಿಥಿಯಾಗಿ ಆಗಮಿಸ್ತಾ ಇದ್ದಾರೆ. ಸೊ ಇದೊಂದು ಒಳ್ಳೆ ಅದ್ಭುತ ಅರ್ಥಪೂರ್ಣ ಕಾರ್ಯಕ್ರಮ. ಈ ಟಾಕ್ ಟು ಇನ್ಸ್ಪೈರ್ ಅಡಿಯಲ್ಲಿ ನಾವು ಇನ್ನೂ ಯೋಜನೆ ಅಡಿಯಲ್ಲಿ ಒಂದಷ್ಟು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಏನಂದರೆ ಬರೋ ಸಭಿಕರಿಗೆ ಡ್ರಗ್ ಮತ್ತು ಏಡ್ಸ್ ಅವೇರ್ನೆಸ್ ಬಗ್ಗೆ ಜಾಗೃತಿ ಮೂಡಿಸೋದು, ಮತ್ತು ನೇತ್ರದಾನದ ನೋಂದಣಿ ಮಾಡಿಸೋದು, ಮತ್ತು ಇದೇ ಕಾರ್ಯಕ್ರಮದಲ್ಲಿ ಭಾರತದ ನಶಿಸುತ್ತಿರುವ ಹಳೆಯ ಸಂಸ್ಕೃತಿಯನ್ನು ಈಗಿನ ತಲೆಮಾರಿಗೆ ಪರಿಚಯಿಸೋದು. ವಿಜಯನಗರದ ಪಾಪ್ಯುಲರ್ ಪಾಯಿಂಟ್ ಆಫ್ ಇಂಡಿಯಾ ಕಚೇರಿಯಲ್ಲಿ ತ್ರಿಪುರದಲ್ಲಿ ನಡೆದ ಅಮಾಯಕರ ಮೇಲೆ ಮುಸಲ್ಮಾನರನ್ನು ಕೋಮುಗಲಭೆ ಮೂಲಕ ದಮನಿಸುತ್ತಿರುವ ವಿಎಚ್ಪಿ ಮತ್ತು ಸಂಘ ಪರಿವಾರ ಹಾಗೂ ತ್ರಿಪುರದ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಈ ಕೂಡಲೇ ಈ ಕೋಮುಗಲಭೆಯನ್ನು ಪ್ರಚೋದಿಸುತ್ತಿರುವ ವಿಎಚ್ಪಿ ಹಾಗೂ ಸಂಘ ಪರಿವಾರದ ಗೂಂಡಗಳನ್ನು ಬಂಧಿಸಿ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕಾವೇರಿ ವನದ ಮುಂಭಾಗ ಪ್ರತಿಭಟಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಇರ್ಫಾನ್ ಅಧ್ಯಕ್ಷರು, ಇಬ್ರಾಹಿಂ ಪ್ರಧಾನ ಕಾರ್ಯದರ್ಶಿ ಹಾಗೂ PFI ಮೊಹಮ್ಮದ್ ತಾಹೇರ್, ಸಾದತ್ ಅಸ್ಗರ್ ದಾದಾಫಿರ್ ಹಾಗೂ ಮುಕ್ತಾರ್ ಅಹಮದ್ ನೂರಾರು ಕಾರ್ಯಕರ್ತರು ಭಾಗವಹಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಮ ತಾಹಿರ್ ಅವರು, ತ್ರಿಪುರದಲ್ಲಿ ನಡೆದಿರುವ ಮುಸಲ್ಮಾನರ ಕೋಮುಗಲಭೆಯಲ್ಲಿ ಈ ಕ್ರಮವನ್ನು ನಮ್ಮ ಸಂಘಟನೆ ಖಂಡಿಸುತ್ತದೆ. ಈ ಕೂಡಲೇ ತಪ್ಪಿಸಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸುದ್ದಿಗೋಷ್ಠಿ ನಡೆಸಿದರು. ಮಂಡ್ಯ ನಗರದ ಗುತ್ತಲು ರಸ್ತೆಯಲ್ಲಿ ಇರುವ ಸರ್ಕಾರಿ ಕುವೆಂಪು ಶಾಲೆ ಆವರಣದಲ್ಲಿ ಜನ ಔಷಧಿ ಮಿತ್ರ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ನ್ಯಾಷನಲ್ ಯೂನಿಟಿ ಎಂಬ ವಿನೂತನ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಂದಿರುವಂತಹ ಜನೌಷಧಿ ಕೇಂದ್ರದ ಔಷಧಿ ವಿತರಣೆ ಕಾರ್ಯಕ್ರಮವನ್ನು ಬಜರಂಗ ಸೇನೆ ದಳದ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ರವರು ಹಾಗೂ ಬೇಕರಿ ಅರವಿಂದ್ರವರು, ಪ್ರಾಂಶುಪಾಲರು ಸೇರಿದಂತೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಂತರ ಮಾತನಾಡಿದ ಮಂಜುನಾಥ್ರವರು, ನರೇಂದ್ರ ಮೋದಿ ಅವರು ತಂದಿರುವಂತಹ ಸೌಲಭ್ಯಗಳು ಸರ್ಕಾರ ಸದುಪಯೋಗ ಪಡಿಸಿಕೊಳ್ಳಬೇಕು. ಕೇಂದ್ರ ಸರ್ಕಾರದಿಂದ ಆಯೋಜಿಸಿರುವಂತಹ ಜನೌಷಧಿ ಕೇಂದ್ರದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನರೇಂದ್ರ ಮೋದಿಯವರು ಕಂಡಂತಹ ಕನಸುಗಳು ಈಗಷ್ಟೇ ಈಡೇರುತ್ತಿದೆ. ಆರೋಗ್ಯವಾಗಿ ಸದೃಢವಾದ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಆರೋಗ್ಯಕರವಾದಂತಹ ಮಾತ್ರೆಗಳನ್ನು ತೆಗೆದುಕೊಳ್ಳಬೇಕೆಂದರೆ ಜನೌಷಧಿ ಕೇಂದ್ರಕ್ಕೆ ಭೇಟಿ ನೀಡಿ. ಇತರ ಔಷಧಿ ಮಳಿಗೆಗೂ ಜನ ಔಷಧಿ ಕೇಂದ್ರಕ್ಕೂ ಬಹಳ ವ್ಯತ್ಯಾಸವಿದೆ. ಅಲ್ಲಿ ಪಡೆದುಕೊಳ್ಳುವ 35 ರೂಪಾಯಿ ಮಾತ್ರೆಗಳನ್ನು ಇಲ್ಲಿ ಕೇವಲ 10 ರೂಗಳಿಗೆ ಪಡೆದುಕೊಳ್ಳಬಹುದು. ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಜಿಲ್ಲೆಯ ಜನತೆಗೆ ಎಚ್ಚರಿಕೆ ನೀಡಿದರು. ಕಾರ್ಯಕ್ರಮದಲ್ಲಿ ಬೇಕರಿ ಅರವಿಂದ್ ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಶಾಲಾ ಮಕ್ಕಳು ಶಿಸ್ತಿನಿಂದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದರು. ಕಾಲೇಜಿನ ಸಿಬ್ಬಂದಿ ವರ್ಗದವರು ಹಾಗೂ ಕಾಲೇಜಿನ ಮಕ್ಕಳು ಶಿಸ್ತಿನಿಂದ ಕಾರ್ಯಕ್ರಮವನ್ನು ಪಾಲಿಸಿದರು. ಈ ಕಾರ್ಯಕ್ರಮದ ವ್ಯವಸ್ಥೆಯನ್ನು ಜನೌಷಧಿ ಕೇಂದ್ರದ ಮಾಲೀಕರಾದಂಥ ಪ್ರಯೋಜ್ ಪಟೇಲ್ರವರು ಕಾರ್ಯಕ್ರಮ ಆಯೋಜಿಸಿದರು. ಕರ್ನಾಟಕ ಮಾನವ ಹಕ್ಕುಗಳ ಜನಜಾಗೃತಿ ವೇದಿಕೆರವರ ವತಿಯಿಂದ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಬೆಳ್ಳೂರು ಪಟ್ಟಣ ಪಂಚಾಯಿತಿಯಲ್ಲಿ ಪೂರ್ಣ ಪ್ರಮಾಣದ ಕಾರ್ಮಿಕರಿಲ್ಲದೆ ಭಾರೀ ಸಮಸ್ಯೆಗಳಾಗುತ್ತಿದ್ದು ಸಾರ್ವಜನಿಕರಿಗೆ ಪೂರ್ಣ ಪ್ರಮಾಣದ ಸೇವೆ ಮತ್ತು ಸ್ವಚ್ಛತೆ ನೀಡಲಾಗುತ್ತಿಲ್ಲ. ಸದರಿ ಪಟ್ಟಣ ಪಂಚಾಯಿತಿಯಲ್ಲಿ ಇರಬೇಕಾದ ಹುದ್ದೆಗಳ ಸಂಖ್ಯೆ 30 ಆಗಿದ್ದು ಅದರಲ್ಲಿ 8 ಜನ ಮಾತ್ರ ಕಾರ್ಮಿಕರು ಕರ್ತವ್ಯ ನಿರ್ವಹಿಸುತ್ತಿದ್ದು ಇನ್ನು 22 ಜನರ ಪೌರ ಕಾರ್ಮಿಕದ ಅವಶ್ಯಕತೆ ಇದ್ದು ಹೊಸ ಕಾರ್ಮಿಕರ ಸಮಸ್ಯೆಯಾಗಿದ್ದು ಆರೋಗ್ಯದ ಮೇಲೆ ಭೀಕರ ಪರಿಣಾಮ ಬೀರುವುದರಿಂದ ಈ ಕೂಡಲೇ ತಾವು ಈ ಬಗ್ಗೆ ಕ್ರಮವಹಿಸಿ ಬೆಳ್ಳೂರು ಪಟ್ಟಣ ಪಂಚಾಯಿತಿಗೆ ಪೂರ್ಣ ಪ್ರಮಾಣದಲ್ಲಿ ಪೌರ ಕಾರ್ಮಿಕರನ್ನು ನೇಮಕ ಮಾಡಿಸಿಕೊಳ್ಳಬೇಕೆಂದು ಕರ್ನಾಟಕ ಮಾನವ ಹಕ್ಕುಗಳ ಜನಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರಾದ ಶ್ರೀ ನದೀಮ್ ಪಾಷಾರವರು, ಯುವ ಘಟಕದ ಜಿಲ್ಲಾಧ್ಯಕ್ಷ ಇಮ್ರಾನ್ರವರು, DSS ವೆಂಕಟೇಶ್ರವರು ಭಾಗಿ ನೀಡಿ ಸರ್ ಹೆಸರು ವಿಶ್ವಾಸ್ ಗೌಡ ಅಂತ, ಅರ್ಪಿತ್ ಅವ್ರ ಬ್ರದರ್. ನಾವು ನಮ್ಮ ಊರು ಬಂದು ಕೋಡಳ್ಳಿ ಅಂತ ಚೆನ್ಸನ್ರಕ್ಕೆ ಮಲ್ಲೇಶ್ ಅನ್ನೋರ್ ಮಗ ಅಭಿಷೇಕ್ಗೆ ಮದುವೆ ಮಾಡಿಕೊಟ್ಟಿದ್ದು ವೆಂಕಟೇಶ್ವರ ಚೌಟ್ರಿಲಿ. ಆಡಂಬರಾಗ ಅವ್ರು ಕೇಳ್ದಂಗೆ ಚೌಟ್ರಿಲಿ ಏನೇನು ಬೇಕು ಎಲ್ಲ ಅವ್ರ ಕಡೆ ಇದೆ. ಡೆಕೋರೇಷನ್ ತಂದು ಹಿಡಿದು ಅಡುಗೆಯವರು ಬಟ್ ಪ್ರತಿಯೊಬ್ಬರು ಹೇಳ್ದಂಗೆ ಮದುವೆ ಮಾಡಿದ್ದೀವಿ ನಾವು. 350 ಗ್ರಾಮ್ ಚಿನ್ನ ಕೊಟ್ಟಿದ್ದೀವಿ, 80 ಗ್ರಾಮ್ ಬೆಳ್ಳಿ ಮತ್ತು ತಟ್ಟೆ ಚುಂಬು 80 ಗ್ರಾಮು, ಮತ್ತು 10ರಿಂದ 12 ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿದ್ದೀವಿ ಸರ್. ಅವ್ರು ಕೇಳ್ದಂಗೆ ವಿಡಿಯೋ ಫೋಟೋಸ್ ಎಲ್ಲ ಐತೆ ನಮ್ಮ ಹತ್ರ ಸಾಕ್ಷಿಗೆ. ಇಷ್ಟೆಲ್ಲ ಕೊಟ್ಟು ಮದುವೆ ಮಾಡಿ ಮದುವೆ ಆದ 6 ತಿಂಗಳ ಗಂಟ ಚೆನ್ನಾಗಿದ್ರು. ಫಸ್ಟ್ ಒಂದ್ಸರಿ ಪ್ರೆಗ್ನೆನ್ಸಿ ಆದರು, ಪ್ರೆಗ್ನೆನ್ಸಿ ಆದಾಗ ಏನು ಮಾಡಿದ್ರು, ದುಡ್ಡು ಬೇಕು ಅಂತ ಕೇಳಿದ್ರು. ಪ್ರೆಗ್ನೆನ್ಸಿ ಆದಾಗ ದುಡ್ಡು ಬೇಕು ಅಂತ ಕೇಳಿದಾಗ ನಾವೇನು ಮಾಡ್ತೋ ಅಂತಂದರೆ ನಮ್ಮ ಹತ್ರ ದುಡ್ಡಿಲ್ಲ ಕೊಡೋಕ್ಕಾಗಲ್ಲ ಸದ್ಯಕ್ಕೆ, ಹಿಂಗೆ ಮದುವೆ ಮಾಡಿದೀವಿ ಆಗಲ್ಲ ಅಂತ ಹೇಳಿದ್ರು. ಹಾಗೇನು ಮಾಡಿದ್ರು ಫಸ್ಟ್ ಆಪರೇಷನ್ ಮಾಡಿಸ್ಬಿಟ್ರು, ಅದು ರಿಪೋರ್ಟ್ ಐತೆ ನಮ್ಮ ಹತ್ರ. ಅದಾದಮೇಲೆ ಏನು ಮಾಡಿದ್ರು ಅಂತಂದರೆ ಹಿಂಗೆ ಆಗೋಯ್ತಲ್ಲ ನೆಕ್ಸ್ಟ್ ಚೆನ್ನಾಗಿರಲಿ ಅಂತ 50,000 ದುಡ್ಡು ಕೊಟ್ಟು ಕಳಿಸ್ತು. ಅದಾದಮೇಲೆ ಏನು ಮಾಡಿದ್ರು,
ಅದು ಇಸ್ಕೊಂಡ್ರೆ ಎಲ್ಲ ಆಯ್ತು. ತಿರ್ಗಾ ಇನ್ನ 11ನೇ ತಿಂಗಳಿಗೂ ಇನ್ನೊಂದ್ಸರಿ ಪ್ರೆಗ್ನೆನ್ಸಿ ಆಯ್ತು. ಆಗೋ ಏನ್ ಮಾಡಿದ್ರು, ಹಿಂಗೆ ಮಾಡಿದ್ರು, ಗಂಡ ಹಿಡ್ತಿ ಕರೆಸಿ 20,000 ದುಡ್ಡು ಹಾಸ್ಪಿಟಲ್ ತೋರಿಸ್ಕೊಳಿ ಅಂತ ಕೊಟ್ಟು ಕಳಿಸ್ತು. ಅದಾದ್ಮೇಲೆ ಏನ್ ಮಾಡಿದ್ರು, ತಿರ್ಗಾ ಹಂಗೆ ಅಬ್ಬಾಸನ್ ಮಾಡಿಸಿದ್ರು. ಬಸ್ಸಿರೋ ಟ್ಯಾಬ್ಲೆಟ್ ಎಲ್ಲ ನಮ್ಮ ಹತ್ರ ಇದೈತೆ, ಅಬ್ಬಾಸನ್ ಮಾಡಿಸಿದ್ರು. ಅದಾದ್ಮೇಲೆ ನಮಗೆ ನಾವು ಕೇಳಕ್ ಹೋದವ್ರ ಮನೆಗೆ, ಯಾಕೆ ಹಿಂಗೆ ಮಾಡ್ತಾ ಇದ್ರಲ್ಲ, ನಾವೇನು ಕೊಟ್ಟರು ಸಾಕಾಗ್ತಾರೆ ನಿಮಗೆ, ಹಿಂಗೆ ಮಕ್ಳು ಹಿಂಗೆ ಮಾಡ್ತಾ ಇಲ್ಲ ಅಬ್ಬಾಸನ್ನ ಅಂತ ಕೇಳಿದ್ಕೆ ಅವ್ರು ಅಂದರು, ನನ್ನ ಮಗ ಬೆಂಗಳೂರು ಕೆಲಸಕ್ಕೆ ಹೋಯ್ತವನಲ್ಲಿ ಮನೆ ಮಾಡಿಸಿ ನೀವು ಗಂಡ ಹಿಡ್ತೀನ ಅಂತ ಅಂದರು. ಅವ್ರ ಮನೆ ನೋಡೋ ಜಾಗದಲ್ಲೇ ಕರ್ಕೋಗಿ ನಾವು ಮನೆ ಮಾಡಿಸ್ತು. 50,000 ಕೊಟ್ಟು ನಾವು ಮನೆ ಮಾಡಿಕೊಟ್ಟು ಅವ್ರ ಮನೆಗೆ ಸಾಮಾನೆಲ್ಲ ತೊಗೊಟ್ಟು ಒಂದು ತಿಂಗಳಿಗಷ್ಟು ದಿನಸಿನೂ ತೊಗೊಟ್ಟು ಇಷ್ಟೆಲ್ಲ ತೊಗೊಟ್ಟು ಬೆಂಗಳೂರಿನವ್ರು ಕೇಳಿದ್ರೆ ಮನೆ ಮಾಡಿರಿಸ್ತು. ಅಲ್ಲೇನು ಮಾಡಿದ್ರು, ಮನೆ ಮಾಡಿರಿಸಾದ್ಮೇಲೆ ಇವ್ರ ಅಪ್ಪ ಅಮ್ಮ ಹೇಳ್ದಂಗೆ ಅವ್ನು ಕೇಳ್ತಿದ್ದು, ಅವನು ಇವರೇ ಹೇಳಿ ಕಳಿಸ್ಕೊಟ್ಟಿದ್ರಲ್ಲ, ಏನು ಹೇಳ್ತಿದ್ದ ಇವ್ರು ಫೋನ್ ಮಾಡಿ ದುಡ್ಡು ಕೇಳು ಇಲ್ಲ ಇದು ಮಾಡು ಅಂತ ಹೇಳ್ದಂಗೆ ಅವ್ನು ಫೋನ್ ಮಾಡಿ ಇವ್ರು ಟಾರ್ಚರು. ಆಗೊಂದು 2 ತಿಂಗಳು ಚೆನ್ನಾಗಿದ್ರೆ ಮನೆ ಮಾಡಿದಾಗುವೆ, ತಮ್ಮನ್ನ ಕಳಿಸೋದು, ಅವನ್ ಬಂದು ಬಾಯಿ ಬಂದಂಗೆಲ್ಲ ಬೈದು ಕೌಶಿಕ್ ಅಂತ. ವರದಕ್ಷಿಣೆ ಕಿರುಕುಳ, ವರದಕ್ಷಿಣೆ ಕಿರುಕುಳ ಸರ್ ಇದು. ಈಗ ಅಲ್ಲೇ ಮಾಡೋರೆ ಸರ್, ಇನ್ನೂ ಐತೆ ಸರ್, ಇಷ್ಟೇ ಎಲ್ಲ ಸ್ಟೋರಿ ಹೇಳೋದು ಮುಗಿಯಲ್ಲ, ಏನೈತೆ ಅಂತ. ಈಗ ಅಲ್ಲೇ ಮಾಡೋರೆ ಸರ್, ಈಗ ನಾವೇನ್ಮಾಡ್ತೋ, ಇವನು ಮಿಸ್ಸಿಂಗ್ ಆಗೋಗಿದ್ದೀನಿ ಅಲ್ಲಿ ತೀರ್ಸೋದ, ದುಡ್ಡು ತರದೆ ಹೋದ್ಮೇಲೆ ಏನ್ ಮಾಡ್ದ, ಅವ್ರ ಮನೆಯವ್ರು ತಗೊಂಡು ಹೌಸ್ಬಿಟ್ರೆ ಎಲ್ಲವನ್ನ ತೀರ್ಸೋದು ಅಂತ ನಾವು ಕಂಪ್ಲೇಂಟ್ ಕೊಡ್ಬೇಡಿ ಅಂತ ಫಸ್ಟ್ ತಡೆದ್ರು ನಮ್ಮ ಅವರು. ಇಲ್ಲ ನಾವು ಕಂಪ್ಲೇಂಟ್ ಕೊಡ್ತೀವಿ, ನಮ್ಮ ತಪ್ಪಾಯ್ತು ಅಂತ ಕಂಪ್ಲೇಂಟ್ ಕೊಟ್ಟ ನಾವು. ಆಮೇಲೆ ಏನು ಮಾಡಿದ್ರು, ಉಮೇಶ್ ಅನ್ನೋರು ಮತ್ತು ಶಂಕರ್ ಅನ್ನೋರು ಚಿಕ್ಕಪ್ಪನ ಕಂಪ್ಲೇಂಟ್ ಕೊಡೋಕೆ ಬಂದಿದ್ರು. ಅಲ್ಲೇನಂದ್ರು, ನಿಂಗೇನು ವರದಕ್ಷಿಣೆ ಕೊಟ್ಟಿದ್ರು, ನೀನು ಗಂಡ ಏನು ಸಲ ಮಾಡೋಣ, ನಾವೇನು ನೀನು ಎಲ್ಲೂ ಹೇಳ್ಬಾರ್ದು ಕಣಮ್ಮ, ನೀನು ಬರೀ ನನ್ನ ಗಂಡ ಮಿಸ್ ಆಗೋನಿ ಅಂತ ಕಂಪ್ಲೇಂಟ್ ಕೊಡಬೇಕು ಅಂತ ಅಂದ್ಬಿಟ್ಟು ಫಸ್ಟ್ ಕಂಡೀಷನ್ ಹಾಕಿ ಸ್ಟೇಷನ್ ಕರ್ಕೊಂಡೋದ್ರು. ನಾವು 15 ಕಂಪ್ಲೇಂಟ್ ಕೊಟ್ಟಿದ್ರು ಕಾಮಾಕ್ಷಿ ಪಾಳ್ಯದಲ್ಲಿ. ಬಂದಾದ್ಮೇಲೆ ಮನೆಗೆ ಕರ್ಕೊಂಡೋದ್ರು, ತಿರ್ಗಿ ಇನ್ನೊಂದು ವಾರ ಆಯ್ತು, 6 ಲಕ್ಷ ಸಾಲ ಆಯ್ತು, ತಗೋಬರೋವು ದುಡ್ಡ, ಇಲ್ಲ ನಿಮ್ಮ ಅಪ್ಪನ ಸೈಟ್ ಬರ್ಸ್ಕೋಬರೋವು ಅಂತ ಅಂದರು. ನಮ್ಮದೊಂದು ಸೈಟ್ ಇತ್ತು ಟಿವಿ ಸರ್ಕಲ್ದಲ್ಲಿ. ಆಯಿತು, ನಾವು ಆಗಲ್ಲ ಕಣಮ್ಮ, ಈಗ ನಮಗಿಷ್ಟು ಕಷ್ಟ ಅದೆ, ನಾವೇನು ಮಾಡೋಕ್ಕಾಗಲ್ತು ಅಂತಂದು ಅವಳು ಒಂದು ವಾರ 15 ದಿವಸ ಇದ್ದು, ನಿನ್ನೆ ಏನು ಮಾಡ್ದು, ನನ್ನ ತಮ್ಮ ಮತ್ತು ನಮ್ಮ ದೊಡ್ಡಪ್ಪ ಕರ್ಕೊಬಿಟ್ರು, ಕರ್ಕೊಬಿಟ್ರು ಮೇಲೆ ಬಾಗ್ಲು ಹಾಕೋಬಿಟ್ರಂತೆ, ಹೊರಗಡೆ ಕೂರಿಸಿದ್ರಂತೆ, ಅಲ್ಲೇನು ಮಾಡಿದ್ರಂತೆ, ಹಿಡ್ಕೊಂಡು ಹೊಡೆದವ್ರು. ಇದಾಗಿ ಬಂದು ನೋಡೋದು ಇದಾಗಿ ಬಂದು